ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೇರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಆಯ್ತು, ಕರೆಕ್ಟ್ 4:35. ಕ್ಲೈಮೇಟ್ ಸೂಪರ್ ಆಗಿ ಉಂಟು. ಈ ಗುಡ್ಡೆಯಲ್ಲಿ ತುಂಬಾ ಸೊಳ್ಳೆ ಉಂಟು ಫ್ರೆಂಡ್ಸ್. ಒಳ್ಳೆ ರೀತಿಯಲ್ಲಿ ಸೊಳ್ಳೆ ಉಂಟು. ಇವತ್ತು ಯಾವುದರ ಬಗ್ಗೆ ಮಾತಾಡುವ, ಒಂದು ಫೇಮಸ್ ಆಗಿರೋ ಬೀಚ್ ಉಂಟು, ಅದರ ಹೆಸರೇನು ಡೆಲ್ಟಾ ಬೀಚ್ ಅಂತಾರೆ. ಇದು ಎಲ್ಲಿರುವುದು ಹೇಳ್ತೇನೆ ಫ್ರೆಂಡ್ಸ್, ಬನ್ನಿ. ಡೆಲ್ಟಾ ಬೀಚ್ ಎಲ್ಲಿರುವುದು, ಇದಕ್ಕೆ ಮತ್ತೊಂದು ಹೆಸರುಂಟು, ಕೋಡಿ ಬೆಂಗ್ರೆ ಬೀಚ್ ಅಂತ ಹೇಳುತ್ತಾರೆ. ಇದು ಎಲ್ಲಿರುವುದು ಭಾರತದ ಕರ್ನಾಟಕ ರಾಜ್ಯದ ಉಡುಪಿ ಜಿಲ್ಲೆಯಲ್ಲಿ ಇರುವ ಪ್ಲೇಸ್ ಆಗಿದೆ. ಉಡುಪಿಯಿಂದ ಕೇವಲ 9 ಕಿಲೋಮೀಟರ್ ದೂರದಲ್ಲಿರುವ ಒಂದು ಪ್ಲೇಸ್ ಆಗಿದೆ ಡೆಲ್ಟಾ ಬೀಚ್. ಭಯಂಕರವಾಗಿ ಫೇಮಸ್ ಆಗಿರುವ ಒಂದು ವೈಬ್ ಇರುವ ಒಂದು ಪ್ಲೇಸ್ ಆಗಿದೆ. ಬೀಚ್ ಎಂಬುದೇ ಒಂದು ವೈಬ್. ನವಿಲೆ ಒಳ್ಳೆ ರೀತಿಯಲ್ಲಿ ನವಿಲುಂಟು ಗುಡ್ಡೆಯಲ್ಲಿ. ಮಳೆ ಬಂದ್ರೆ ಒಳ್ಳೆ ರೀತಿಯಲ್ಲಿ ನವಿಲುಗಳೆಲ್ಲ ಬರ್ತದೆ ಈ ಗುಡ್ಡೆಯಲ್ಲಿ. ಈ ನದಿಯು ಸ್ವರ್ಣ ನದಿಯು ಅರಬ್ಬಿ ಸಮುದ್ರಕ್ಕೆ ಸಂಧಿಸುವ ನದಿ ಮುಖದಲ್ಲಿ ಇರುವ ಒಂದು ಪ್ಲೇಸ್ ಆಗಿದೆ ಡೆಲ್ಟಾ ಬೀಚ್, ಇಲ್ಲದ್ರೆ ಕೋಡಿ ಬೆಂಗ್ರೆ ಬೀಚ್ ಅಂತ ಹೇಳುತ್ತಾರೆ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ, ಅಷ್ಟು ವೈಬ್ ಇರೋ ಒಂದು ನೇಚರ್ ಫುಲ್ ಆಗಿರೋ ಒಂದು ವೈಬ್ ಆಗಿದೆ. ಇದರ ಸುತ್ತಮುತ್ತಲು ಕೆಲವು ರೀತಿಯ ಐಲ್ಯಾಂಡ್ ಎಲ್ಲ ಇದೆ ಅಂತ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ, ನನಗೆ ಗೊತ್ತಿರೋ ಇನ್ಫಾರ್ಮೇಶನ್ ಶೇರ್ ಮಾಡಿದ್ದು. ಡೆಲ್ಟಾ ಬೀಚು ಮಲ್ಪೆ ಬೀಚ್ ಇಂದ ಕೇವಲ 9 ಕಿಲೋಮೀಟರ್ ದೂರದಲ್ಲಿ ಇರುವುದು. 9-10 ಕಿಲೋಮೀಟರ್ ದೂರದಲ್ಲಿ ಇರುವ ಒಂದು ಪ್ಲೇಸ್ ಆಗಿದೆ ಡೆಲ್ಟಾ ಬೀಚ್. ನಿಮಗೆ ಬೇಕಾಗುವ ಫುಡ್ಡುಗಳೆಲ್ಲ ಫ್ರೆಶ್ ಆಗಿ ಸೀ ಫುಡ್ಡುಗಳೆಲ್ಲ ಸಿಗುವ ಒಂದು ಪ್ಲೇಸ್ ಆಗಿದೆ ಡೆಲ್ಟಾ ಬೀಚ್. ಮತ್ತೊಂದು ಹೇಳ್ಬೇಕಾದ್ರೆ ಮಲ್ಪೆ ಬೀಚ್ ಇಂದ ಕೇವಲ 9 ಕಿಲೋಮೀಟರ್ ದೂರದಲ್ಲಿರೋ ಒಂದು 10 ಕಿಲೋಮೀಟರ್ ದೂರದಲ್ಲಿರೋ ಒಂದು ಪ್ಲೇಸ್ ಆಗಿದೆ ಈ ಒಂದು ಡೆಲ್ಟಾ ಬೀಚ್. ಎಲ್ಲ ವೈಬ್ ಇರೋ ಒಂದು ಪ್ಲೇಸ್ ಆಗಿದೆ. ಅದೇ ರೀತಿ ಇಲ್ಲಿ ಕೆಲವು ರೀತಿ ವೈಬ್ ಇರೋ ಪ್ಲೇಸ್ ಇರುವ ಒಂದು ಪ್ಲೇಸ್ ಆಗಿದೆ ಉಡುಪಿ ಜಿಲ್ಲೆ. ಅಷ್ಟು ವೈಬ್ ಇರೋ ಒಂದು ಪ್ಲೇಸ್ ಆಗಿದೆ. ನಿಮಗೆ ಟೂರಿಸಂಗೆ ಬೇಕಾಗಿ ಇಲ್ಲಿ ತುಂಬಾ ಟೂರಿಸಂ ಪ್ಲೇಸ್ ಎಲ್ಲ ಉಂಟು ಈ ಉಡುಪಿಯಲ್ಲಿ. ಅದೇ ರೀತಿ ಡೆಲ್ಟಾ ಬೀಚ್ಗೆ ಟಿಕೆಟ್ ಪ್ರೈಸ್ ಎಷ್ಟು ಅಂತ ನನಗೆ ಗೊತ್ತಿಲ್ಲ, ನೀವು ಹೋದ್ರೆ ಕಮೆಂಟ್ ರೀತಿಯಲ್ಲಿ ಹೇಳಿ. ಅದೇ ರೀತಿ ಮಳೆಗಾಲ ಟೈಮಲ್ಲಿ ಬೀಚ್ಗೆ ಹೋಗುದು ಅಷ್ಟು ವೈಬ್ ಅಲ್ಲ, ಸ್ವಲ್ಪ ಮಳೆ ನಿಂತ ಕೂಡಲೇ ಸಂಜೆ ಹೊತ್ತೆಲ್ಲ ಹೋದ್ರೆ ಒಳ್ಳೆ ವೈಬ್ ಇರ್ತದೆ. ಒಳ್ಳೆ ರೀತಿಯಲ್ಲಿ ಸೊಳ್ಳೆ ಉಂಟು ಫ್ರೆಂಡ್ಸ್. ಡೆಲ್ಟಾ ಬೀಚ್ಗೆ ಮಲ್ಪೆ ಬೀಚ್ ಇಂದ ಕೇವಲ 10 ಕಿಲೋಮೀಟರ್ ದೂರದಲ್ಲಿ ಇರುವುದು. ಇವತ್ತಿನ ಸಣ್ಣ ಒಂದು ಇನ್ಫಾರ್ಮೇಶನ್ ಮಿನಿ ಲಾಗ್. ಅದೇ ರೀತಿ ಗುಡ್ಡೆಯಲ್ಲಿ ಒಳ್ಳೆ ರೀತಿಯಲ್ಲಿ ಸೊಳ್ಳುಂಟು ಗಾಯ್ಸ್, ಕಚ್ಚುತ್ತದೆ ಗಾಯ್ಸ್. ಅದೇ ರೀತಿ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಅಲ್ಲಿವರೆಗೆ ಎಲ್ಲರಿಗೆ ಬಾಯ್ ಬಾಯ್ ಹೇಳ್ತಾ ನಾನೋಡು ಗಾಯ್ಸ್, ಬಾಯ್ ಬಾಯ್.